ನಮಸ್ಕಾರ, ನಮ್ಮ ಮನೆಗೆ ಸ್ವಾಗತ. ಇವತ್ತು January 22, 2020 ಈ ವಿಡಿಯೋ ಶೂಟ್ ಮಾಡ್ತಿರೋದು. ನನ್ನ ದಿನ ಹೇಗೆ ಕಳೆಯುತ್ತೆ, ಒಂದು ವರ್ಷದ ಮಗು ಜೊತೆ ವರ್ಕಿಂಗ್ ಮಾಮ್ ಲೈಫ್ ಆ್ಯಂಡ್ ಲೈಫ್ ಸ್ಟೈಲ್ ಹೇಗಿದೆ ಅಂತ ತುಂಬ ಜನ ಕೇಳ್ತಿದ್ರಿ. ಹಾಗಾಗಿ ಈ ವಿಡಿಯೋ ಬೆಳಗ್ಗೆ 6 ಗಂಟೆ ಆಸುಪಾಸು, 5:30 to 6 ಗಂಟೆ ಒಳಗೆ ಎದ್ದೊಳ್ತೀನಿ, ಬಾಲ್ಕನಿ ಹೀಗೆ ಕಾಣುತ್ತೆ, ಫ್ರೆಶನ್ ಅಪ್ ಆಗಿ ಮತ್ತು ನನ್ನ ಅಡುಗೆ ಕಾರ್ಯಕ್ರಮಗಳು, ದಿನನಿತ್ಯದ ಎಲ್ಲ ಕಾರ್ಯಕ್ರಮಗಳು ಶುರು ಆಗ್ತವೆ, ಜವಾಬ್ದಾರಿಗಳೆಲ್ಲ. ತಾಯಮ್ಮ ನಂಗೆ ಸಹಾಯ ಮಾಡ್ತಾರೆ, ಬೇಸಿಗ್ ತುರಿದಿರೋದು ಅಂಥದ್ದೆಲ್ಲ ಇದ್ದು ಮಾಡಿಕೊಟ್ಟು ಅವರು ಬಾಗಿಲು ತೊಳೆಯೋಕೆ ಹೋಗಿರ್ತಾರೆ. ಗುಡ್ ಮಾರ್ನಿಂಗ್. ಸೊ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಬೆಳಗ್ಗೆ ಹೊತ್ತೇನು ಗೊತ್ತಾ, ಅವನಿಗೆ ಹಾಲು ಕುಡಿಸ್ಬಿಟ್ಟು ಬಂದು ನೆಕ್ಸ್ಟ್ ಅವನ ಇನ್ನೊಮ್ಮೆ ಎದ್ದು ಕರೆಯೋಕೆ ಮುಂಚೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ನಾನು ಜಿಮ್ಗೆ ಹೋಗೋಕೆ ಮುಂಚೆ ಏನಾದರೂ ತಿನ್ನಬೇಕಲ್ಲ. ಸೊ ಸ್ವಲ್ಪ ಬಿಸಿನೀರು ಕೊಡೋದು, ಒಂದೊಂದು ದಿನ ಓಟ್ಸ್ ಮಾಡ್ಕೊಳ್ತೀನಿ, ರಾಗಿ ಸರಿ ಮಾಡ್ಕೊಳ್ತೀನಿ, ಅಥವಾ ಗ್ರ್ಯಾನೋಲ ಇರೋದು ತಿನ್ಕೊಳ್ತೀನಿ, ಅಥವಾ ಆಮ್ಲೆಟ್ ಮಾಡ್ಕೊಳ್ತೀನಿ. ಸೊ ಆ ಥರದ್ದು ಏನಾದರೂ ಮಾಡಿ ನೆಕ್ಸ್ಟ್ ಹಂಗೆ ಐ ವಿಲ್ ಕಮ್ ಬ್ಯಾಕ್ ಆ್ಯಂಡ್ ಅಡುಗೆ ಮಾಡೋದನ್ನು ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ಬೈ 7:20, 7:30 ದಿಶಾ ಬರ್ತಾಳೆ, 7:45 ಅವಳು ಬಸ್ ಪಿಕಪ್ ಇದೆ. ಸೊ ಅಷ್ಟರಲ್ಲಿ ಅವಳು ಬರೋ ಅಷ್ಟರಲ್ಲಿ ತಿಂಡಿ ರೆಡಿ ಆಗಬೇಕು. ಆಲ್ಮೋಸ್ಟ್ ಅಡುಗೆನೂ ನಾನು ಮುಗಿಸ್ಬೇಕು ಜಿಮ್ಗೆ. ನೆಕ್ಸ್ಟ್ ನಾನು 8:00 ಹೋಗಬೇಕು ಅಂದರೆ ಅಡುಗೆನೂ ಮುಗಿಸ್ಕೊಳ್ಬೇಕು. ಪ್ರಶಾಂತ್ಗೆ ಡಬ್ಬಿ ಮತ್ತು ದಿವ್ಯಜ್ಗೂ ಕೂಡ ನಾನು ಇರಲಿ ಇಲ್ಲದೆ ಇರಲಿ ಊಟ ಇರುತ್ತೆ. ನಾನು ನೆಕ್ಸ್ಟ್ ನನ್ನ ಮಧ್ಯಾಹ್ನದ ಪ್ರೋಗ್ರಾಮ್ ಹಾಗೇನೆ ಒಂದಾದ್ಮೇಲೆ ಒಂದು ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ದಿಸ್ ಇಸ್ ಹೌ ಐ ಲುಕ್ ಅರ್ಲಿ ಇನ್ ದ ಮಾರ್ನಿಂಗ್. ಬ್ಯಾಂಗನ್ಕಾ ಭರ್ತಾ ಮತ್ತು ಚಪಾತಿ ಸೂಪರ್ ಕಾಂಬಿನೇಷನ್ ನಮ್ಮ ಮನೆಯಲ್ಲಿ. ಪ್ರಶಾಂತ್ ನಮಗೆ ಎಲ್ಲರಿಗೂ ಇಷ್ಟ, ಅದನ್ನು ಮಾಡ್ತಿದ್ದೀನಿ. ಅವರೀಗ ಜಿಮ್ಮಿಂದ ಬಂದು ದಿಶಾನ್ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಕೊಂಡು ಕೆಳಗೆ ಬರೋ ಅಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡಿರಬೇಕು. ಮತ್ತು ರಸ ಮತ್ತು ಕಾಬೂಲ್ ಕಡಲೆಕಾಳು ಸಾರು ಅಡುಗೆ ಎಲ್ಲ ಒಟ್ಟಿಗೆ ಆಗಬೇಕು. ಮಧ್ಯ ದಿವ್ಯಕ್ ಸರ್ ಎದ್ದುಬಿಟ್ರೆ ಕಷ್ಟ, ಒಂದೊಂದ್ಸರಿ ಗ್ಯಾರಂಟಿ, ಒಂದು ಸರಿ ಅಂತೂ ಎದ್ದೇ ಎದ್ದಿರ್ತಾರೆ. ಬಾಪಾಪಾಡಿ ತಿಂಡಿ ಏನು ತಿಂತೀಯ ಪಪ್ಪ? ಸೊ ದಿಸ್ ಇಸ್ ಮೈ ಬ್ರೇಕ್ಫಾಸ್ಟ್ ಫಾರ್ ಟುಡೇ. ಪಪ್ಪ ಹಿಂಗೆ ಹತ್ಕೊಂಡೇ ಎದಳ್ಬೇಕಾ? ಆಯ್ತು ಆಯ್ತು ಪಪ್ಪ, ಗುಂಡಿ ಬಬ್ಬನೇ ಬಾ. ಜಂಪ್ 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 ಜಂಪ್. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿ ಹೋಗ್ತಿ? ವಿಜ್ ಗುಡ್ ಮಾರ್ನಿಂಗ್, ಇಲ್ಲಿ ನೋಡು ಗುಡ್ ಮಾರ್ನಿಂಗ್. 7:00 to 7:30 ಮಧ್ಯದಲ್ಲಿ ಒಂದು ರೌಂಡ್ ಎದ್ದೊಳ್ತಾನೆ, ಒಂದೊಂದ್ಸರಿ ಕಂಟಿನ್ಯೂ ಮಾಡ್ತಾನೆ ಹಾಲು ಕುಡಿದು, ಒಂದೊಂದ್ಸರಿ ಮಲಗೋದಿಲ್ಲ. ಅಂಥ ಟೈಮಲ್ಲಿ ಅವನಿಗೊಂಚೂರು ಫ್ರೆಶಪ್ ಆಗಿ ಸಮಾಧಾನ ಆಗೋ ತನಕ ಆಟಾಡಿ. ಇದು ಆ್ಯಕ್ಚುಲಿ ನೋಡಿ ಫೋಲ್ಡೇಬಲ್ ಸೊಳ್ಳೆ ಪರದೆ, ಇದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಈ ವಿಷಕಾರಕ ಕೆಮಿಕಲ್ಸ್ ಇರುವಂಥದ್ದೆಲ್ಲ ಲಿಕ್ವಿಡ್ ಆನ್ ಮಾಡಿ ಯೂಸ್ ಮಾಡೋಕ್ಕಿಂತ ಇದು ತುಂಬ ಒಳ್ಳೇದು ಅನಿಸುತ್ತೆ ನನಗೆ. ಅವನನ್ನ ತಾಯಮ್ಮ ಜೊತೆ ಬಿಟ್ಟು ನಾನಿಲ್ಲಿ ದಿಶಾನ್ ರೆಡಿ ಮಾಡ್ತಾ ಇದ್ದೀನಿ. ಐ ಲವ್ ಯು, ಬಾಯ್ ಬಾಯ್ ಬಾಯ್. ದಿಶಾ ಹೊರಟ್ಲು, ಈಗ ನನ್ನ ಜಿಮ್ ಪ್ರಯಾಣ. ಐ ಮೀನ್ 8:00 ಜಿಮ್ಮಿಗೆ ಹೋಗಿ 8:45 ಒಳಗಡೆಗೆ ಬಂದುಬಿಡ್ತೀನಿ ನಾನು. 8:45 9:00 ಹಂಗೆ 9:30 ನಾನು ಆಫೀಸಲ್ಲಿ ಇರಬೇಕು. ಸೊ ಬೇಸಿಕ್ ವರ್ಕೌಟ್ ಮಾಡ್ತಿದ್ದೀನಿ. ಒಂದು 2 ತಿಂಗಳು ಬ್ರೇಕ್ ಆಗೋಗಿತ್ತು, ಸ್ಟ್ರೆಸ್ಸು ಮತ್ತು ಡೈಜೆಷನ್ ಇಶ್ಯೂಸ್, ತುಂಬ ಹೆಲ್ತ್ ಕನ್ಸರ್ನ್ ಸ್ಟಾರ್ಟ್ ಆಗಿತ್ತು. ಮುಖ ತುಂಬ ಗುಳ್ಳೆ ಬೇರೆ ಕಾಣ್ತಿದೆ ಅಲ್ಲ, ಚೆನ್ನಾಗೆಲ್ಲ ಫಿಟ್ನೆಸ್ ವಾಪಸ್ ಬಂದಿದ್ದೆ. ಡೆಲಿವರಿ ಆದಮೇಲೆ ಮತ್ತೆ ತಿರ್ಗಾ ಹಾಳಾಯಿತು ಆಫೀಸ್ ಓಪನಿಂಗ್ ಎಲ್ಲ ಕಷ್ಟಗಳ ಮಧ್ಯೆ. ಬಟ್ ಈಗ ಬಿಡ್ದಂಗೆ ಹೋಗ್ತಿದ್ದೀನಿ. ಜಿಮ್ ಟೋಟಲ್ ವಿಡಿಯೋ ಬೇಕಂದರೆ ಹೇಳಿ, ಟ್ರೈ ಮಾಡ್ತೀನಿ. ವಾಪಸ್ ಬಂದು ಫ್ರೆಶ್ ಅಪ್ ಆಗಿ ನಾನು ನೆಕ್ಸ್ಟು ದಿವಿಜ್ ಆಟಾಡ್ತಿರ್ತಾನೆ ಅಷ್ಟರಲ್ಲಿ. ಒಂದೊಂದು ಸರಿ ತಿಂಡಿ ತಿನ್ನೋದಿಲ್ಲ ನನ್ನ ಜೊತೆಗೆ, ಅವಾಗ ಹಾಲು ಕುಡಿದಿದ್ರೆ. ಏನಾದರೂ
ಒಮ್ಮೊಮ್ಮೆ ನನ್ನ ಜೊತೆ ತಿಂಡಿ ತಿಂತಾನೆ ಇಲ್ಲ, ಹಾಲು ಕುಡಿಸ್ಬಿಟ್ಟು ನಾನು ಹೊರಡ್ತೇನೆ. ನಾ ಹೊರಟ ಖುಷಿಯಾಗೆ ಕಳಿಸ್ಕೊಡ್ತಾನೆ, ಇನ್ನೂ ಅಷ್ಟು ಬುದ್ಧಿ ಬಂದಿಲ್ಲ ಅಮ್ಮ ಹೋಗ್ತಿದೆ ಅಂತ ಗೊತ್ತಾಗೋಷ್ಟು ಬಾಯ್ ಹೇಳಕ್ ಕಲ್ತಿದ್ದಾನೆ. ಎಕ್ಸಾಕ್ಟ್ಲಿ 1 ಇಯರ್ ಈ ವಿಡಿಯೋ ಶೂಟ್ ಮಾಡಿದಾಗ ದಿವಿಜ್ಗೆ, January 13th ಅವ್ನ ಬರ್ಡೇ, 22nd ಇದು ಶೂಟ್ ಮಾಡಿರೋದು. ನಾನೀಗ ಆಫೀಸ್ ರೀಚ್ ಆಗಿದ್ದೀನಿ. ಆಫೀಸ್ನಲ್ಲಿ ಇನ್ನೂ ಕೂಡ ಮೇಯ್ನ್ ಆಪರೇಷನ್ಸ್ ಇನ್ನು ನಾನೇ ನೋಡ್ಕೊಳ್ಳೋದ್ರಿಂದ ನನ್ನ ಪ್ರೆಸೆನ್ಸ್ ತುಂಬ ಮುಖ್ಯ ಹಾಗಾಗಿ ಆದಷ್ಟು ಟೈಮಿಗೆ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ನಾನು. ಬಂದಮೇಲೆ ಫಸ್ಟ್ ಶೆಡ್ಯೂಲ್ ಏನಿದೆ, ಏನೇನು ವರ್ಕ್ ಇದೆ ಇವತ್ತಿದ್ದು ಅಂತ ಫಸ್ಟ್ ನೋಟ್ ಮಾಡ್ಕೊಳ್ತೀನಿ. ಈ ಕಡೆ ನಮ್ಮ ಗುಂಡಣ್ಣಂಗೆ ಸ್ನಾನ ರೆಡಿ ಮಾಡಿಸೋದು, ನೆಕ್ಸ್ಟ್ ತಿಂಡಿ. ತಾಯಮ್ಮನ ಫೋನ್ ಫೇವ್ರೇಟು, ಅದಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ ತಾಯಮ್ಮಗೆ. ಅವನಿಗೆ ಕುರ್ತ್ಕೊಳ್ಳೋದೇ ಇಲ್ಲ, ಕೊಟ್ಟರೆ ಹಿಂಗೆ ಬಿಸಾಕ್ತಾನೆ ಪಾಪ. ಒಂದು ದೊಡ್ಡವನಾದ್ಮೇಲೆ ಒಂದು ಗಿಫ್ಟ್ ಕೊಡಬೇಕು ತಾಯಮ್ಮಗೆ ಫೋನು. ಸೊ ಸ್ನಾನ ಮಾಡಿದ ತಕ್ಷಣ ತಿಂಡಿ ಕರ್ಕೊಂಡು ಹೋಗ್ತಾರೆ. ತುಂಬ ಆ್ಯಕ್ಟಿವ್ ಈಗ, ಏನು ಕೈಗೆ ಸಿಗಂಗಿಲ್ಲ. ಬಾಲ್ಕನಿ ಡ್ಯೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಇನ್ನೂ ಕಷ್ಟನೇ, ಬಟ್ ಅವನಿಗೆ ಗೊತ್ತು ಎಲ್ಲಿ ಬೀಳ್ತೀನಿ ಅಂತ. ತಿಂಡಿಗೆ ರೆಡಿಯಾಗಿ ಕೂತಿದ್ದಾರೆ. ಚಪಾತಿ ಪಲ್ಯ ಸ್ವಲ್ಪ ತಿಂದಂತಷ್ಟೇ, ಇಷ್ಟ ಆಗಿಲ್ಲ ಅಂತ ಅವರು ಉಸ್ಲಿ ಮಾಡಿದ್ದೀನಲ್ಲ ಅದನ್ನು ಕೊಟ್ರಂತೆ. ನೀರು ಓಪನ್ ಕಪ್ಪೆ, ನಾವು ನಾರ್ಮಲ್ ಲೋಟ ಇಲ್ಲ ಬೆಳ್ಳಿ ಲೋಟದಲ್ಲೇ ಕೊಡ್ತೀವಿ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅವನಿಗಿಷ್ಟ ಆದರೆ ಕಾಳುಗಳು ಸೊಪ್ಪು ಅಂಥದ್ದಿಷ್ಟ ತಿಂತಾನೆ. ತಿಂದ ಮೇಲೆ ಮನೆ ಕೆಲಸ ಮಾಡೋದಕ್ಕೆ ಅಂತ ಅಮೂಲ್ಯ ಬರ್ತಾಳೆ. ಅವಳ ಜೊತೆಗೆ ಬಟ್ಟೆ ಒಣಗಾಕೋದು, ಮೊಡ್ಸೋದು, ಕಸ ಗುಡಿಸೋದು ಎಲ್ಲ ಕೆಲಸ ಮಾಡಿಕೊಡ್ತಾನೆ. ಅವಳೇನು ಮಾಡೋದೇ ಬೇಡ, ಅವನ ಫೇವ್ರೇಟ್ ಪೊರ್ಕೆ. ನಿಮ್ಮ ಮಕ್ಕಳು ಫೇವ್ರೇಟ್ ಏನು ಕಮೆಂಟ್ ಮಾಡಿ ತಿಳಿಸಿ. ಆ ಬಟ್ಟೆ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ದಿವಿಜ್ ಹುಟ್ಟಿದ್ಮೇಲೆ ಪುಟ್ ಪುಟ್ಟ ಬಟ್ಟೆ ಹಾಕೋದಕ್ಕೆ ತುಂಬ ಹೆಲ್ಪ್ಫುಲ್ ಆಯಿತು. ಈ ಕಿಟಕಿ ಅವನ ಫೇವ್ರೇಟ್ ಜಾಗ, ಎದುರುಗಡೆನೇ ಮರ ಇದೆ, ನೀರೆಲ್ಲ ಆಟ ಆಡೋದು ಅಂದರೂ ಇಷ್ಟ. ಅವನು ಎಲ್ಲರಿಗೂ ಇಷ್ಟ ನಮ್ಮ ಮನೇಲಿರೋ ಎಲ್ಲ. ಸೊ ಅಮೂಲ್ಯ ಕೆಲಸ ಮಾಡಿದ್ದಾದಮೇಲೂ ಅವನ ಜೊತೆ ಸ್ವಲ್ಪ ಸಮಯ ಕಳೀತಾಳೆ. ಆಟಾಡಿ ಸುಸ್ತಾದಮೇಲೆ ಮಲ್ಕೊಳ್ತಾರೆ ಸಾಹೇಬರು. ಒಂದರಿಂದ ಒಂದೂವರೆ ಅವರ್ ಮಲಗ್ತಾನೆ. ಇದು ಅರೌಂಡ್ 11:30 ಹಂಗೆ ನಾನು ಕೆಲಸ ಮುಗಿಸ್ಕೊಂಡು ಹೊರಡ್ತೇನೆ ಈಗ. ಅರೌಂಡ್ 1:30-2:30 ಹೊತ್ತಿಗೆ ನಾನು ಮಧ್ಯಾಹ್ನ ಲಂಚ್ ಬ್ರೇಕಿಗೆ ಹೋಗ್ತೀನಿ. ಸೊ ದಿವಿಜ್ ಜೊತೆ ಸ್ವಲ್ಪ ಟೈಮ್ ಕಳೆದಂಗೂ ಆಗುತ್ತೆ, ಅವ್ರ ಜೊತೆ ಊಟ ಮಾಡ್ದಂಗೂ ಆಗುತ್ತೆ. ಇನ್ನೂ ಚಿಕ್ಕವನಲ್ವಾ, ಸೊ ಅವನೇನು ಮಾಡ್ತಿದ್ದಾನೆ ಅಂತ ನೋಡ್ತೀವಿ. ಐ ಮೀನ್ ದಿಸ್ ಇಸ್ ಹೋಲ್ ಆಫ್ ಮೈ ಲೈಫ್ ಹೇಗಿದೆ ಕರೆಂಟ್ಲಿ ಅಟ್ ಹಿಸ್ ಏಜ್ ಆ್ಯಂಡ್ ಯಾಕಂದರೆ ಐ ಹ್ಯಾವ್ ದಟ್ ಲಕ್ಸುರಿ, ಮನೆಗೆ ಹೋಗಿ ಬರುವಂಥ ಲಕ್ಸುರಿ ನನಗಿದೆ. ನಿಮ್ಗೆ ಹೇಗಿದೆಯೋ ಗೊತ್ತಿಲ್ಲ. ವರ್ಕಿಂಗ್ ವುಮೆನ್ ಆಫೀಸ್ ಏನಾದರೂ ಹತ್ರದಲ್ಲಿದೆ ಅಂದರೆ ಇಟ್ ಇಸ್ ಕ್ವೈಟ್ ಗುಡ್, ಯು ಕ್ಯಾನ್ ಯುಟಿಲೈಸ್ ಇನ್ ದಿಸ್ ವೇ. ಬಟ್ ಸ್ಟಿಲ್ ಒಂದಿನ ನಾನು ಒಂದು 12 ಗಂಟೆಗೆ ಬಂದೆ, 7 ಗಂಟೆಗೆ ಹೋದೆ, ಇಟ್ ವಾಸ್ ಫೈನ್. ಸೊ ಮಗುವಿಗೆ ಏಜ್ ಹೆಚ್ಚಾಗ್ತಾ ಆಗ್ತಾ ನಿಮಗೆ ಸ್ವಲ್ಪ ಕನ್ವೀನಿಯನ್ಸ್ ಆಗ್ತಾ ಹೋಗುತ್ತೆ. ಸೊ ಜಾಯಿನ್. ನಮ್ಮ ಆಫೀಸ್ಗೂ ಮನೆಗೂ 1-1.5 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ, ಗಾಡೀಲಿ ಒಂದೇ ರೋಡ್ ಆ್ಯಕ್ಚುಲಿ ಹೋದರೆ. ಸೊ ಈ ಅವೈಲಿಬಿಲಿಟಿನ ನಾನು ಯುಟಿಲೈಸ್ ಮಾಡ್ಕೋತಿದ್ದೀನಿ. ಅಟ್ಲೀಸ್ಟ್ ಅವ್ನು ಇನ್ನೊಂದು ಸ್ವಲ್ಪ ದೊಡ್ಡವನಾಗೋ ತನಕ ನಾನು ಹೀಗೆ ಮಧ್ಯ ಹೋಗಿ ಕುಡಿಸ್ಬೋದು. ಮಾಡಿದ್ರಿ
ತುಂಬಾ ಹೊತ್ತು ನಿದ್ದೆ ಮಾಡಿಬಿಟ್ರೆ ತಟ ಮುಂದೆ ಕೂತ್ಕೊಳ್ಳಲ್ಲ, ಗಟ ಗಲಾಟೆ ಕಿಟಾರ್ ಅಂತ ಕಿರಿಚ್ಕೊಳ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಕುಡಿಸಿ ಸಮಾಧಾನ ಮಾಡಬೇಕು. ಯಾರು ಮಾಡು, ಏನು ಮಾಡೋದು? ಹಾಯ್, ಇದೊಂದು ಕಲ್ತಿದ್ದಾನೆ ಹೊಸದಾಗಿ. ಏನು ಮಾ, ಏನಿದ ಆಟ? ಪಪ್ಪುಳೆ ಪಪ್ಪುಳೆ ಅಮ್ಮ, ಬಂಗಾರಿಡು ಬಂಗಾರಿಡು ಅಮ್ಮ, ಅಮಿಜೋತನಮ್ಮ. ಏನಪ್ಪ ಮಾಡೋದು ನೀನು? ಬಮ್ಮ ಏನು ತನ ಈಗ ತಾನೇ ಕುಡಿದಿದ್ದಾನೆ, ಊಟ ಮಾಡಲ್ಲ ಅಂತ ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕು. ಅವ್ನ ಹೊಟ್ಟೆ ಹಸಿ ತನಕ ಇಸ್ ವೆರಿ ಪ್ಲೇಫುಲ್. ಅವನಿಗೆ ಯೂಶ್ವಲಿ ಮಾಡಿಟ್ಟಿರೋ ಮನೆದೇ ಅಡುಗೆ ಎಲ್ಲ ತಿಂತಾನೆ. ಇವತ್ತು ಕಾಬೂಲ್ ಕಡಲೆಕಾಳು ತಿನ್ಬಿಟ್ಟಿದ್ದಾನಂತೆ ಬೆಳಗ್ಗೆ, ತಿಂಡಿ ತಿಂದಿಲ್ಲ ಅಂತ. ಹಾಗಾಗಿ ಈ ಕಾಯಿನ್ ಪ್ಯಾನ್ ಕಾಯಿನ್ಸ್ ಅಂತ ಒಂದು ರೆಸಿಪಿ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿದ್ದೆ ಯೂಟ್ಯೂಬ್ನಲ್ಲೂ. ಅದು ಫಿಂಗರ್ ಫುಡ್ಡಾಗಿ ಅನ್ನ ಸಾರು ಜೊತೆಗೆ ಕೊಡೋಣ ಅಂತ ಮಾಡಿದ್ದೀನಿ. ನನ್ನ ಜೊತೆಗೆ ಊಟ ಮಾಡ್ತಾನೆ ಅವನು. ಒಬ್ಬನೇ ಕೂರಿಸಿದ್ರೆ ತಿನ್ನೋದಕ್ಕಿಂತ ಜೊತೆಗೆ ತಿಂದಾಗ ಚೆನ್ನಾಗಿ ತಿಂತಾನೆ. ತಾಯಮ್ಮಗ ಒಬ್ಬರೇ ಇದ್ದಾಗ ಜೊತೆಗೆ ಕೂರಿಸೋದಕ್ಕೆ ಕಷ್ಟ ಆಗುತ್ತೆ ಅವ್ರ ಜೊತೆಗೆ. ಮೊಸರನ್ನ ಇಷ್ಟ, ಪ್ಯಾನ್ ಕಾಯಿನ್ ಒಂದೆರಡು ತಿಂದಿದ್ದಾನೆ. ಓ, ಕೋಇನ್ಸಿಡೆಂಟ್ಲಿ ಅಪ್ಪ ಇವತ್ತು ಬಂದಿದ್ದಾರೆ ನಮ್ಮ ಶೂಟ್ ದಿನ ಮಧ್ಯದಂದದ್ದು. ಮ್ಯಾಜಿಕ್ ನೋಡಿದ್ರ, ಊರೆಲ್ಲ ಸುತ್ತಾರೆ, ಎಲ್ಲ ಓಕೆ. ಅಮ್ಮ ಹತ್ರ ಬಂದ ತಕ್ಷಣ ಊಟ ಆದ್ಮೇಲೆ ನಮ್ಮ ಮನೆ ಪಕ್ಕದಲ್ಲೇ ಅವನ ಜೊತೆ ವಾಕಿಂಗ್ ಅಥವಾ ಸುಮ್ಮನೆ ಈ ಮರ ಎಲ್ಲ ಮುಟ್ಟಿ ನೋಡೋದು ಇಷ್ಟ ಅವನಿಗೆ. ಕರ್ಕೊಂಡು ಹೋಗ್ತೀನಿ. ನೆರಳಲ್ಲಿ ಆಟ ಆಡೋದು ಅವನಿಗೆ ಬಹಳ ಇಷ್ಟ. ಈಗ ಅರೌಂಡ್ 3:34 ಆಗಿದೆ. ಹೋಗಿದ್ದು ಎರಡಕ್ಕೆ ಹೋಗಿದ್ದು, ಎರಡೂವರೆ ನಾಲ್ಕೂವರೆ ಆಗ್ತಾ ಇದೆ ಈಗ. ಇಲ್ಲ, ನಾಲ್ಕು. ಒಂದೊಂದ್ಸರಿ ಬೇಗ ಬರ್ತೀನಿ, ಒಂದೊಂದ್ಸರಿ ಸ್ವಲ್ಪ ಹೊತ್ತಾಗುತ್ತೆ. ದಿವಿಜ್ ಹೆಂಗೆ ಅಂದ್ರೆ ಈಗ ತುಂಬಾ ಅಟ್ರಾಕ್ಟಿವ್, ಆಟ ಸ್ವಲ್ಪ ಚೆನ್ನಾಗಿ ಆಡ್ತಾ ಇರ್ತಾನೆ. ಸೊ ಬಿಟ್ಟು ಬರೋಕ್ ಮನ್ಸಾಗಲ್ಲ ಅಷ್ಟೇನೆ, ಬಟ್ ಮ್ಯಾನೇಜಬಲ್. ಅಗೇನ್ ಕಂಟಿನ್ಯೂ ಟು ವರ್ಕ್ ಆ್ಯಂಡ್ ಗೆಟ್ ಬ್ಯಾಕ್ ಹೋಮ್. ನೋಡಿ ಅವನೇನು ಮಾಡ್ತಿದ್ದಾನೆ. ತಾಯಮ್ಮ ಆ್ಯಕ್ಚುಲಿ ಅವನ್ನ ಹಾಗೆ ತುಂಬ ಆಟಾಡ್ತಾನೆ, ಆಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡು ಹೋಗ್ತಾರೆ, ಅವ್ರಿಗೂ ಒಂದು ಚೇಂಜ್ ಇರುತ್ತೆ ಅಂತ. ಮಧ್ಯಾಹ್ನ ಒಂದು ರೌಂಡ್ ಮಲಗಿದ್ರೆ 3/4 ಗಂಟೆಯಿಂದ 1.5 ಅವರ್ ಹೇಳೋಕ್ಕಾಗಲ್ಲ ಅವ್ನ ಮೂಡ್ ಇದ್ದಂಗೆ. ಆಮೇಲೆ ಸಂಜೆ ಒಂದು ಸ್ನ್ಯಾಕ್ಸ್ ಕೊಡ್ತಾರೆ ಅವನಿಗೆ, ಬೆಳಗ್ಗೆನೂ ಒಂದು ಸ್ನ್ಯಾಕ್ ಇರುತ್ತೆ. ಆ ವಿಡಿಯೋ ಆ್ಯಕ್ಚುಲಿ ಶೂಟ್ ಆಗಿಲ್ಲ. ಹಣ್ಣು ತಿಂತಾನೆ ಸಂಜೆ ಹೊತ್ತು, ಬಾಳೆಹಣ್ಣು ಮತ್ತು ಕಿತ್ಲೆಹಣ್ಣು ತಿಂತಿದ್ದಾನೆ ಇವತ್ತು. ಬೆಳಗ್ಗೆ ಹೊತ್ತು ಈ ಮಖಾನ
ಆ ಥರದ್ದೇನಾದರೂ ರೋಸ್ಟ್ ಮಾಡಿ ಇಟ್ಟಿರ್ತೀನಿ, ಇಲ್ಲ ಹಣ್ಣೇ ಕೊಡ್ತಾರೆ. ನಾನು ಮನೆಗೆ ಹೊರಡ್ತಿದ್ದೀನಿ, 7 ಗಂಟೆ ಆಗುತ್ತೆ. ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ, ಹಾಗಾಗಿ ಸಂಜೆ 7 o'clock ಹಂಗೆ ಹೋಗ್ತೇನೆ ನಾನು. ಚೇಂಜ್ ಮಾಡೋಣ ಬಾ ಪಪ್ಪುಲೇ, ಪಪ್ಪು ಮಾ ಬಾ ಇಲ್ಲಿ ಬಟ್ಟೆ ಚೇಂಜ್ ಮಾಡೋಣ. ದಿವೇಜ್ ಗುಂಡಿ ಬಬ್ಬ ದಿಶಾ ಬಂದ್ಲು. ಇಬ್ರು ಮ್ಯಾನೇಜ್ ಮಾಡೋಕ್ಕಾಗಲ್ಲ ಮನೆಯಲ್ಲಿ, ದಿವಿಜ್ ತುಂಬ ಚಿಕ್ಕವನು, ಕೇರ್ ಟೇಕರ್ ಅವ್ರ ತಾಯಮ್ಮ ಅವ್ರಿಗೆ ಇನ್ನು ದಿಶಾ ಇಬ್ರು ಕಷ್ಟ ಅಂತ ಈಗ ಇನ್ನು ಡೇ ಕೇರ್ಗೆ ಹೋಗ್ತಾಳೆ ಸ್ಕೂಲಿಂದ ಬಂದು. ಅಲ್ಲಿಂದ ಪ್ರಶಾಂತ್ ಜೊತೆ 7 ಗಂಟೆಗೆ ಮನೆಗೆ ಬಂದಿದ್ದಾಳೆ. ಬಂದ ತಕ್ಷಣ ಹಣ್ಣು ಹೊಟ್ಟೆ ಏನು ತಿಂದೆ ಡೇ ಕೇರಲ್ಲಿ? ಡಬ್ಬಿಗೆ ಹಾಕಿದ್ದೆ ಏನು ತಿಂದೆ? ಚಪಾತಿ ಮಾತ್ರ. ತೋರಿಸು ನನಗೆ ಕರ್ಸಿವ್ ರೈಟಿಂಗ್ ಇದ್ರೆ. ಓಕೆ, ಸೊ ದಿನ ಮುಗಿತಾ ಬಂತು. ದಿವಿಜ್ ಸ್ವಲ್ಪ ಸುಸ್ತ್ಕೊಂಡಿದ್ದಾನೆ, ಸೊ ಸರಿಯಾಗ್ತಿನ ಡೌಟು. ತುಂಬ ತುಂಬ ವೆರೈಟೀಸ್ ಕೊಟ್ಟು ಈಗ ಕೂರಿಸ್ಬಿಟ್ರೆ ಅವನು ಹುಷಾರಿಲ್ಲದೆ ಇದ್ದಾಗ ಸ್ವಲ್ಪ ತಿನ್ನೋದು ಕಮ್ಮಿ. ನೀನು ಮಾತಾಡ್ಬೇಕಾ? ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಇದರಲ್ಲಿ ನನ್ನ ಪ್ರಯತ್ನ ಏನು, ಕೆಲ್ಸಕ್ಕೆ ಹೋಗೋ ತಾಯಿ ಮನೆ ಮಗು ಮತ್ತು ಬೇರೆಯವರ ಸಪೋರ್ಟು ಜೊತೆಗಿದ್ದಾಗ ಹೇಗೆ ಎಲ್ಲ ಮ್ಯಾನೇಜ್ ಮಾಡಬಹುದು ಅಂತ. ಆ್ಯಂಡ್ ಅದಕ್ಕಾಗಿ ನಾನು ರುಟೀನ್ ವಿತ್ ಮೈ ಬೇಬಿ ಶೇರ್ ಮಾಡಿದೆ. ಈ ಥರ ಇನ್ನೇನಾದರೂ ಉಪಯೋಗಕ್ಕೆ ಬರುವಂಥ ವಿಡಿಯೋ ನಿಮ್ಗೆ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಏಯ್ ಸುಮ್ಮನೆ ಕೂತ್ಕೊಳ್ಳೋ. ಸೊ ಜಸ್ಟ್ ಬಿಲೀವ್ ಇನ್ ಯುವರ್ ಸೆಲ್ಫ್ ಆ್ಯಂಡ್ ಸ್ಲೋ ಪೇರೆಂಟಿಂಗ್. ತುಂಬ ಸ್ಟ್ರೆಸ್ ಆಗಿ ಗಿಲ್ಟಿ ಆಗಿ ಅಯ್ಯೋ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಏನು ಪಪ್ಪ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಮಗುನ ಹೆಂಗೆ ನೋಡ್ಕೊಳ್ಳೋದು, ಮನೇನ ಹೆಂಗೆ ನೋಡ್ಕೊಳ್ಳೋದು, ಅಯ್ಯೋ ನಾನು ಮಾಡೋಕ್ಕಾಗ್ತಾ ಇಲ್ವೇ, ಆ ಥರ ಎಲ್ಲ ಕೊರಗೋದನ್ನು ಬಿಟ್ಟು ಏನು ನಿಮ್ಮ ಕೈಲಿ ಸಾಧ್ಯನೋ, ಒಂದಿನ ಅಡುಗೆ ಮಾಡೋಕ್ಕಾಗ್ಲಿಲ್ವಾ, ಗೋಡು ಹೋಟ್ಲ್ ಅಷ್ಟೇ ಯೋಚನೆ ಮಾಡಬೇಡಿ. ಬಟ್ ಮಕ್ಕಳೇ ಪ್ರಪಂಚ, ಮಕ್ಳಿಗೋಸ್ಕರ ಏನು ಮಾಡಿಲ್ಲ, ಫ್ಯಾಮಿಲಿಗೆ ನಾನೇನು ಮಾಡ್ತಿಲ್ಲ ಅಂತ ಕೊರಗಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮತನ ಉಳಿಬೇಕು, ನೀವು ಒಂಚೂರು ಖುಷಿಯಾಗಿ ಇರಬೇಕು ಅಂದರೆ ಸಮ್ ಟೈಮ್ ಫಾರ್ ಯುವರ್ ಸ್ಯಾನಿಟಿ ಇಟ್ ಈಸ್ ಈಕ್ವಲಿ ಇಂಪಾರ್ಟೆಂಟ್ ಟು ರೆಸ್ಟ್. ಎಲ್ಲಾದರೂ ಹೋಗಬೇಕು ಬರಬೇಕು ಆ ಥರದ್ದೆಲ್ಲ ಬ್ರೇಕ್ಸ್ ತೊಗೊಳ್ತಾ ಇರಿ. ಸೊ ಇನ್ನೇನಂತ ಸಜೆಷನ್ಸ್ ಏನು ಇಲ್ಲ. ಆ್ಯಸ್ ಅ ಯೂಟ್ಯೂಬರ್ ನನ್ನ ಲೈಫ್ ಹೇಗಿದೆ, ಆ್ಯಸ್ ಅ ಬಿಸ್ನೆಸ್ ವುಮೆನ್ ಆ ಬಿಸ್ನೆಸ್ ಹೇಗೆ ಮಾಡ್ತಿದ್ದೀನಿ, ಜೊತೆಗೆ ಇನ್ ಬಿಟ್ವೀನ್ ದಿವಿಜ್ ಹೇಗೆ ಇದ್ದಾನೆ ಆ್ಯಂಡ್ ಅವ್ನ ರುಟೀನ್ ಹೇಗಿದೆ, ಅದು ಮೇಜರ್ಲಿ ಇವತ್ತು ಕವರ್ ಮಾಡಿದ್ದಲ್ವಾ. ಅವ್ನ ರುಟೀನ್ ಹೇಗಿದೆ, ಅವನು ಹೇಗೆ ಅಡ್ಯಾಪ್ಟ್ ಆಗ್ತಿದ್ದಾನೆ ಕೇರ್ ಟೇಕರ್. ಈಗ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ನೋಡ್ಕೊಳ್ತಿರ್ಬೋದು, ಇಲ್ಲ ನೀವು ಯಾರನ್ನಾದರೂ ಸಂಬಳಕ್ಕೆ ಇಟ್ಕೊಂಡಿರ್ಬೋದು, ಯಾರೇ ಆಗಲಿ ಅಡ್ಯಾಪ್ಟ್ ಆಗೋಕ್ಕೆ ಮಗುಗೂ ಕಷ್ಟ ಅವ್ರಿಗೂ ಕಷ್ಟ. ಸೊ ತುಂಬ ಕಾನ್ಷಿಯಸ್ ಆಗಬೇಡಿ ಆ ವಿಷಯದಲ್ಲೂ. ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕಾ ಹೇಳಿ, ಅದನ್ನು ಮಾಡೋಣ. ಹೇಗೆ ಅಡ್ಯಾಪ್ಟ್ ಆ ಪ್ರಾಸೆಸ್ ಹೇಗೆ ಅಂತ ವರ್ಕಿಂಗ್ ವುಮೆನ್ಗೆ ಅಂತ ಒಂದು ಸೀರೀಸ್ ಆಫ್ ವಿಡಿಯೋನೇ ಮಾಡೋಣ ಅಂತಿದ್ದೀನಿ. ಅದರಲ್ಲಿ ತುಂಬ ಕಾನ್ಸೆಪ್ಟ್ಸ್ ಇರ್ತಾರದ್ದು ಇಂಪ್ರೂವ್ ಮಾಡ್ತೀನಿ. ಸೊ ಅಗೇನ್ ಲಾಟ್ಸ್ ಆಫ್ ಥಿಂಗ್ ಹ್ಯಾಪನ್ ಟುಡೇ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸಿ ಯು ಸೂನ್, ಬಾಯ್. ನಮಸ್ಕಾರ, ಗುಡ್ ನೈಟ್, ಗುಡ್ ನೈಟ್, ಗುಡ್ ನೈಟ್, ಗುಡ್ ನೈಟ್.